ಏಕೆ ಅಂತ ಹೇಳಿದ್ರೆ ನಾವು ಹೇಳೋದು ಈಗ ಪರ್ಮನೆಂಟ್ ಅವ್ರಿಗೆ ದುಡ್ಡು ಕೊಟ್ಟಿದ್ದಾರೆ ಸಂತೋಷ. ಯಾಕೆ ಅಂತ ಹೇಳಿದ್ರೆ ಎಲ್ಲಾರು ಒಂದು ನಗರಸಭೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಎಲ್ಲ ಒಂದೇ ತಾಯಿ ಮಕ್ಕಳು ನಾವು ಕಂಪ್ಲೀಟ್ 365 ದಿನಗಳು ಕೂಡ ಕೆಲಸ ಮಾಡ್ತಾರೆ. ಅದಕ್ಕಾಗಿಯೇ 364ನೇ ದಿನ ಒಂದು ದಿನ ನಾನು ವ್ಯಕ್ತಿಯ ಹೋಗೋದ್ರಿಂದ ಏನ್ ಕಾರಣ ಅಂತ ಹೇಳಿದ್ರೆ ಈಗ ಹೊಂದಿದ್ದೇನೆ ಮಿಕ್ಕದ ಬೆಳಿಗ್ಗೆ ನಾನು ಕೆಲವು ಸಂಬಂಧಪಟ್ಟವ್ರಿಗೆ ನಾನೇ ಫೋನ್ ಮಾಡಿ ಹೇಳಿದ್ದೀನಿ ಕಾಯಿ ಮಾಡ್ಕೊಟ್ಟಿದ್ದಾರೆ ಬಹಳ ಸಂತೋಷ. ತಂಪು ಅವರಿಗೆ ಯಾವ ರೀತಿ ಮಾಡಬೇಕು ನೀವು ಬಗ್ಗೆ ನಾನು ಹೇಳ್ತೀನಿ ಆ ರೀತಿ ಮಾಡಿ ಅವ್ರಿಗೂ ಸಮಾಧಾನ ಪಡಿಸೋಣ ಅಂತ ಹೇಳಿದ್ರೆ ಅದು ಆಗಲಿಲ್ಲ. ಅಲ್ಲಿ ಸುಮ್ಮನೆ ನಾವು ಯಾವುದೋ ಹಿಂದಿಂದೆಲ್ಲ ಎತ್ಕೊಂಡು ನಾವು ಅವ್ರಿಗೆ ನಾವು ಬೇಜಾರು ಮಾಡೋದು ತಪ್ಪಾಗುತ್ತೆ. ಖಂಡಿತವಾಗ್ಲೂ ಕೂಡ ನಗರಸಭೆಗೆ ಯಾರು ಸಂಬಂಧಪಟ್ಟಿದ್ದಾರೆ ಅಧ್ಯಕ್ಷ ಆಗ್ಬೋದು ಉಪಾಧ್ಯಕ್ಷ ಬಂದು ಸದಸ್ಯರಾಗ್ಬೋದು ಇನ್ನ ಎಷ್ಟು ಜನ ಹೇಳೋದಿಲ್ಲ ಕಂಡು ನೂರ 135 ಜನಕ್ಕೆ ಅವ್ರಿಗೆ ಕೊಡ್ಬೇಕಾಗಿರೋದು ನಮ್ಮ ನಗರಸಭೆಯಿಂದ ಕೊಟ್ಟಿಲ್ಲ. ಅದು ಅವ್ರು ಕೇಳಿದ್ರೆ ಆಂತರಿಕ ಪ್ರಾಬ್ಲಮ್ ಅಂತಾರೆ. ಅದನ್ನ ಆಂತರಿಕ ಪ್ರಾಬ್ಲಮ್ ಹಿಂದೆ ಇರ್ತಕ್ಕಂತ ನಡ್ಸ್ಕೊಂಬಂದಿರ್ತಕ್ಕಂತ ಎಲ್ಲ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಅದನ್ನೆಲ್ಲ ನಡ್ಸ್ಕೊಂಬಿದ್ದಾರೆ. ದಯವಿಟ್ಟು ಈಗ 1 ಅವರ್ ಅಲ್ಲಿ ಅವ್ರಿಗೆ ಸೇರ್ಬೇಕಾದ ಸೇರಬೇಕನ್ನ ನಾವು ಏಕೆ ಹಾಕ್ತೀವಿ ನಾವು ಅದು ಬಿಟ್ಟು ಅವರು ಕಪಾಟಿಸ್ಟ್ ಹೋಗೋದು ಅದು ಅವ್ರ ಖುಷಿ ನನಗೆ ನನಗೆ ಇಷ್ಟ ಇಲ್ಲ. ಅದು ಅವ್ರು ನಾನು ಕಡೆ ಕೇಳಿದ್ದೀನಿ ನಾನು ಈ ರೀತಿ ಮಾಡಪ್ಪ ಕಾರ್ಯಕ್ರಮ ಬೇಡ ನಾನು ಕರೆದು ಹೇಳಿದ್ದೀನಿ ನಾನು ಅದು ಕೂಡ ಸ್ಪಂದನೆ ಮಾಡಿಲ್ಲ. ಏನಪ್ಪ ಅಂದ್ರೆ ಅನುಭವ ಕೊಡದೆ ಅನುಭವ ನಾವು ಹೇಳ್ಕೊಡ್ತೀವಿ ನಾವು ಪ್ರಾಮಾಣಿಕವಾಗಿ ಇದನ್ನ ಮಾಡ್ಬೇಕು ಅಂತ ಹೇಳಿ ನಾನು 2 ಮಾತನ್ನ ಹೇಳಿದ್ದೀನಿ. ಅದು ಈಗ ಯಾರು ಸಂಬಂಧಪಟ್ಟವ್ರು ಅನೌನ್ಸ್ ಮಾಡಿ ನಾವು ಮುಂದೆ ಏನ್ ಮಾಡ್ಬೇಕು ಅಂತ ಹೇಳಿ ನಾವು ಹೇಳ್ತೀವಿ. ಜೈ ಜೈ ಕರ್ನಾಟಕ ಜೈ.